ಡಿಯರ್ ಕಸ್ಟಮರ್, ನಮಸ್ತೆ. ನಿಮಗೆ ಬೆಂಗಳೂರು ವೆದರ್ ತುಂಬ ಕೋಲ್ಡ್ ಅನಿಸ್ತಾ ಇದೆಯಾ? ತುಂಬ ಚಿಲ್ ಅನಿಸ್ತಾ ಇದೆಯಾ? ಹಾಗಾದರೆ ನಮ್ಮ ಹತ್ರ ಸೊಲ್ಯೂಷನ್ ಇದೆ. ನಮ್ಮ ಹತ್ರ ಹಾಟ್ ಆ್ಯಂಡ್ ಕೋಲ್ಡ್ ಏರ್ ಕಂಡೀಷನರ್ ಇದೆ. ಅದರಲ್ಲಿ ಹಾಟ್ ಏರ್ ಬರುತ್ತೆ ಮತ್ತು ಕೋಲ್ಡ್ ಏರ್ ಬರುತ್ತೆ. ಈ ನಮ್ಮ ದೀಪಾವಳಿ ಹಬ್ಬಕ್ಕೆ ನಮ್ಮ ಎಲ್ಲ AC ಪ್ರಾಡಕ್ಟ್ಗಳ ಮೇಲೆ ಆಫರ್ ನಡೀತಾ ಇದೆ. ಫಾರ್ ಮೋರ್ ಇನ್ಫಾರ್ಮೇಷನ್, call on this number or visit our website www.agrsaihvac.com. Namaste.